ಬರ್ರಿ ಬೀಗ್ರ ಊಟ ಮಾಡಣ. ಏ ಬಾಳ್ ಮಂದಾಗ್ಲಿ ತಗೋರಿ. ನಿಮ್ ಬಾಯ ಅರಿಕೆಯಿಂದ ಹಂಗ ಆಗ್ಲೇವಾ? ಗೆಳೆಯರೇ, ಹುಬ್ಬಳ್ಳಿಯ ದುರ್ಗದ ಬೈಲಿಗೆ ನಿಮಗೆ ಸ್ವಾಗತ. ನೀವು ಬೆಂಗಳೂರಿಗೆ ಫುಡ್ ಸ್ಟ್ರೀಟ್ ನೋಡಿರ್ತೀರಿ, ನಾನು ಇವತ್ತು ನಿಮ್ಗೆ ಹುಬ್ಬಳ್ಳಿ ತೋರಿಸ್ತೀನಿ. ನಮ್ಮ ಹುಬ್ಬಳ್ಳಿಯಾಗ ಏನೇನು ಸಿಗುತ್ತಾ ನೀವು ಅಂದ್ಕೊಂಡೇ ಇರ್ತೀರಿ. ಬಜಿ ಸಿಗುತ್ತಾ, ಮಿರ್ಚಿ ಸಿಗುತ್ತಾ, ನಮ್ಮ ಕಡೆ ಇಲ್ತ್ರಿ ಎಲ್ಲ ಟೇಸ್ಟ್ ಮಸ್ತಾಗಿರುತ್ತೆ, ಅದನ್ನು ತೋರಿಸ್ತೀನಿ. ಕೊನೆವರೆಗೆ ವಿಡಿಯೋ ನೋಡಿ, ಭಾಳ ಮಜಾಪ್ಪ. ನಮ್ಮ ಕಡೆ ತಿಂಡಿ ಅಂತೂ ಭಾಳ ಮಸ್ತ್ ಇರುತ್ತೆ. ಆಮೇಲೆ ನಮ್ಮ ಮಂದಿನೂ ಮಾತಾಡ್ಸ್ತೀನಿ, ಕೇಳ್ರಿ ಹೆಂಗೆ ಮಾತಾಡ್ತಾರೆ ಅಂತೇಳಿ. ಅಗ್ದಿ ಖಡಕ್ ನಮ್ಮವ್ರು ಮಾತಾಡ್ಸ್ತೀನಿ. ಕೊನೆವರೆಗೆ ವಿಡಿಯೋ ನೋಡಿರಿ, ಮಸ್ತಾಗಿರುತ್ತೆ. ಬನ್ನಿ, ಹೊಸ ಹೊಸ ತಿಂಡಿಗಳು ಏನೇನು ಸಿಗುತ್ತಂತ ಹುಡುಕ್ತೀನಿ. ಬನ್ನಿ ದುರ್ಗದ ಬೈಲಿಗೆ, ನಿಮಗೆ ಸ್ವಾಗತ ಗೆಳೆಯರೇ. ಏನಣ್ಣ ಇದು ಇಡ್ಲಿ? ಓಕೆ. ಏನು ಇಡ್ಲಿ ಚಟ್ನಿನ ಅಣ್ಣ? ಓಕೆ. ಇದೇನು ಚಟ್ನಿ ಫೇಮಸ್ ಆಗಿದೆ? ಸೂಪರ್. ಓಕೆ ಓಕೆ ಓಕೆ. ಎಷ್ಟಿದೆ? 15 ರೂಪಾಯಿ. ಹಾಂ ಅಕ್ಕರ, ನಿಮ್ಮ ಹೆಸರೇನು ರೀ? ವೈಷ್ಣವಿ ಬಿಜ್ವಾಡ್ ರೀ. ಬಿಜ್ವಾಡ್ ಹೇಳ್ರಿ, ಇಲ್ಲಿ ವಿಶೇಷ ದುರ್ಗದ ಬೈಲಿದ್ದು ಹೇಳ್ರಿ. ದುರ್ಗದ ಬೈಲಿ ಒಳಗೆ ಎಲ್ಲ ವೆರೈಟಿ ವೆರೈಟಿ ಎಲ್ಲ ಸಿಗತ್ರಿ. ನಮ್ಮ ಹುಬ್ಬಳ್ಳಿ ಒಳಗೆ ಭಾಳ ಫೇಮಸ್ ಅಂದ್ರೆ ಪಾನಿಪುರಿ, ಶೇವ್ಪುರಿ. ಅದು ಎಲ್ಲ ಕಡೆ ಸಿಗತ್ರಿ. ಇಲ್ಲೇನ್ರಿ ಸ್ಪೆಷಲ್? ಹುಬ್ಳಿ ಒಳಗೆ ಸಿಗೋದು ಕಡಕ್ ಖಾರ ರೀ. ಕಡಕ್ ಖಾರ ಖಾರ ಚೆನ್ನಾಗಿರ್ತೈತ್ರಿ. ಇಲ್ಲಿ ಇಡ್ಲಿ ವಡ ಚಟ್ನಿ ಎಲ್ಲ ಚಲೋ ಇರ್ತೈತಿ ನಮ್ಮ ಕಡೆ, ಹುಬ್ಳಿ ಕಡೆ. ಬರೇ ಇದು ಒಂದ ಕಡಕ್ ಅಲ್ಲ, ಮನ್ಷಾರ ಕಡಕ್. ಮನ್ಷಾರು ಕಡಕ್ ರೀ. ಹೌದ್ರಿ? ಹೌದಲ್ರಿ? ಹೌದೌದು. ಓಕೆ. ಹಾ, ಸಿದ್ದಾರೂಢ ಅಜ್ಜ ಇರೋ ಜಾಗ ಅಲ್ರಿ ಅದು. ಹಂಗ ಏನು ಇಡ್ಲಿ ವಡಾ ಅನ್ರಿ ನಿಮ್ದು? ಇಡ್ಲಿ ವಡಾ. ಹಾ ಹಾ. ಓಕೆ ಓಕೆ. ನಿಮ್ಮ ಹೆಸರು ರೀ? ಶರಣಪ್ಪ ರೀ. ಎಷ್ಟು ವರ್ಷದಿಂದ ಮಾಡತ್ತೀರಿ? 5 ವರ್ಷ. 5 ವರ್ಷ ರೀ? ಇದೇ ಜಾಗ? ಇಡ್ಲಿ ವಡಾ ಫೇಮಸ್. ಹಾ, ಹೆಂಗ ರೀ ಇದು ಇಡ್ಲಿ ವಡಾ? ಎಷ್ಟು ರೀ, ಎಷ್ಟು ಇಡ್ಲಿ, ಎಷ್ಟು ವಡಾ? ಒಂದು ಇಡ್ಲಿ ಒಂದು ವಡಾ. ಹೌದಾ? ಫುಲ್ ಎಕ್ಸ್ಪೀರಿಯನ್ಸ್ ಮಧ್ಯ ಸರ್ವಿಸ್. ಏ ಮಕ ತೋರ್ಸೋ, ನಿಂದ ಮಕ ಅಂತ ತೋರ್ಸ್ರಿ. ಏನ್ರಪ್ಪ ನಿಮ್ಮ ಹೆಸರು? ಆನಂದ ಮಾತಾಡ. ಏನ್ ಮಿಷಿನ್ ಮಿಷಿನ್ ಇದ್ದಂಗ ಇದ್ರಿ ನೀವು? ಫುಲ್ ಫೇಮಸ್. ಏನ್ರಿ ಸಾಹೇಬ್ರ ಇವ? ಭಟ್ಕಳ ಸಮೋಸ. ಭಟ್ಕಳ ಸಮೋಸ? ಭಟ್ಕಳ ಏನ್ರಿ? ಭಟ್ಕಳಿಂದ ಸಮೋಸ. ಸಮೋಸ 5 ರೂಪಾಯಿ ಒಂದು. 5 ರೂಪಾಯಿ ಒಂದು? ಓಕೆ. ಭಟ್ಕಳ ಸಮೋಸ ಎಲ್ಲಿ ಮನೆಯಲ್ಲೇ ಮಾಡ್ಕೊಂಬತ್ತೀರ ಇವನ್ನ? ಮನೆ ಮಾಡ್ತೆ. ಓಕೆ. 5 ರೂಪಾಯಿ ಫೇಮಸ್ ಸಮೋಸ. ಇದು ಫೇಮಸ್. ಏನ್ರಿ ಇದು ಮಾಡಾಕತ್ತೀರ? ಅದು ಗೋಬಿ ಮಂಚೂರಿ. ಏನ್ ಬಾಸ್ ಇದು? ಸ್ವೀಟ್ ಕಾರ್ನ್. ಓಕೆ. ಎಷ್ಟೊಂದು? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ? 2010 ಇಂದ. ಏನು ನಿಮ್ಮ ಹೆಸರು? ಅಬ್ದುಲ್ ಅವರು. ಚೆನ್ನಾಗಿದೆಯಾ ಬಿಸ್ನೆಸ್ಸು? ಸೂಪರ್. ಬರ್ರಿ, ಇದೊಂದೇನೋ ಭಗವಾನ್ ಚಾಟ್ಸ್ ಅಂತ ಒಳಗೆ ಏನೇನೈತಿ, ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಬಂದ್ಬಿಡ್ತೀನಿ. ಎಲ್ಲರನ್ನೂ ಏನು ಮಾತಾಡ್ಸೋಕ್ಕೇನು ಹೋಗೋದಿಲ್ಲ, ಸುಮ್ಮನೆ ನೋಡ್ರಿ ಹಂಗೆ. ಓ, ಇದು ಐಸ್ ಕ್ರೀಮ್. ಐಸ್ ಕ್ರೀಮ್ ಅಲ್ವಾ ಸರ್? ಹಾಂ. ಓ, ಅಷ್ಟು ವೆರೈಟಿ ಇದೆ ಐಸ್ ಕ್ರೀಮು. ಐಸ್ ಕ್ರೀಮ್ ಇದು ವೆರೈಟಿ ವೆರೈಟಿ ಐಸ್ ಕ್ರೀಮ್. ಫಾಲುಡಾ ಸ್ಪೆಷಲ್. ಫಾಲುಡಾ ಎಷ್ಟಿದಕ್ಕೆ? 80 ರುಪೀಸ್. ಮತ್ತೇನೇನು ಸಿಗುತ್ತೆ ನಿಮ್ಮಲ್ಲಿ ಐಸ್ ಕ್ರೀಮ್? ಓಕೆ. ಸಂಗಮ್ ಚಾಟ್ ಸೆಂಟರ್. ಓಕೆ. ಕ್ಯಾ ಕ್ಯಾ ಮಿಲೇಗಾ ಸರ್ ಇದರ್? ಶೇವ್ಪುರಿ. ಹಾಂ. ಓಕೆ. ಹಾಂ ಹಾಂ.
ಪಂಜಾಬಿ ಪಂಜಾಬಿ ಕಚೇರಿ ಹೆಸರೇನ್ರಿ? ಹನುಮಂತಪ್ಪ ದೇವ್ರಮನ್ರಿ. ಇಲ್ಲಿ ಏನ್ ಮಾಡ್ತೀರಿ? ಸೆಕ್ಯೂರಿಟಿ ಕೆಲಸ ಮಾಡ್ತೀರಿ. ಸೆಕ್ಯೂರಿಟಿ ಕೆಲಸ. ಎಷ್ಟು ವಯಸ್ಸು ನಿಮ್ಗೆ ಈಗ? ಈಗ 65 ರೀ. 65 ವರ್ಷ. ಇನ್ನೂ ದುಡಿಯಕತ್ತೀರಿ? ಹ್ಞೂ. ಮಕ್ಕಳು? ಮಕ್ಕಳು ಆಯ್ತಿದಾರೆ. ಒಬ್ಬ ಮಗ ದುಡಿತಾನ್ರಿ. ಹಾಂ, ದುಡಿತಾರ? ಎಲ್ಲಿ? ಇಲ್ಲೇ ಹುಬ್ಬಳ್ಳಿಯಾಗ್ರಿ. ಹುಬ್ಬಳ್ಳಿಯಾಗ? ಮತ್ತೆ ಮಕ್ಕಳೆಲ್ಲ ದುಡಿತಾರೆ, ನೀವ್ ಯಾಕೆ ದುಡಿತಾ ಇದ್ರಿ? ಒಬ್ಬ ದೊಡ್ಡ ಮಗ ದುಡಿತಾನ್ರಿ, ಸಣ್ಣ ಮಗ ಶಾಲೆಗೆ ಹೋಗ್ತಾನ. ಶಾಲೆಗೆ ಹೋಗ್ತಾನ? ಇನ್ನ ಇನ್ನೂ ಸಣ್ಣ ಮಗ ಅದಾನ ನಿಮ್ಗೆ? ಅಳ್ತಿಗದಾನ್ರಿ. ಹೌದಾ? ಏನ್ ಓದ್ತಾನೆ? ಈಗ 14 ಪಾಸ್ ಆಗ್ಯಾನ. ಹೌದಾ? ಓಕೆ. ಯಾವ ಊರು ನಿಮ್ದು? ಈರಪ್ಪ. ಈರಪ್ಪ, ಆರಾಮದಿರಿ? ಆರಾಮದಿರಿ. ಈ ಬಿಲ್ಡಿಂಗ್ ಓನರ್ ಅಂತ ನೀವು? ಹೌದಾ? ಮಜಗಿರಿ ಮಾಡ್ತಾರ. ಏ ಇಲ್ಲ ಬಿಡ್ರಿ, ಇವತ್ತು ನೀವು ಅದ್ರಿ, ನಿಮ್ದ ಅನ್ಕೊಂಡ್ಬಿಡ್ರಿಲ್ಲ. ಯಾಕೆ? ತಪ್ಪೇನೈತಿ? ಕುಡೀರಿ ಕುಡೀರಿ ಕುಡೀರಿ. ಹುಬ್ಬಳ್ಳಿಗೆ ಬಂದಾಗ ಒಮ್ಮೆ ಚಾಟ್ ಬಜಾರ್ ಒಳಗೆ ಬಂದು ಇಲ್ಲಿ ವೆರೈಟಿ ಆಫ್ ಫುಡ್ಸನ್ನೆಲ್ಲ ನಾವು ಟೇಸ್ಟ್ ಮಾಡ್ತೀವಿ. ಗುಡ್ ಟೇಸ್ಟ್ ಐತಿ, ಒಳ್ಳೆಯ ಒಂದು ಎಂಜಾಯ್ಮೆಂಟು, ವೆರಿ ಟೇಸ್ಟ್ ಫುಡ್ಡು. ಮತ್ತು ರೇಟು ಭಾರಿ ರೀಸನೇಬಲ್ ಇರ್ತದೆ. ರೀಸನೇಬಲ್ ಐತೆ? ರೀಸನೇಬಲ್ ರೇಟ್, ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಎಂಜಾಯ್ಮೆಂಟು, ಟೇಸ್ಟು ಎಲ್ಲ ಸಿಕ್ತದೆ. ಒಟ್ಟಿನಾಗ ಮನುಷ್ಯನಿಗೆ ಒಂದು ಸ್ವಲ್ಪ ಸ್ಟ್ರೆಸ್ಸು ಅಂತ ಆದಾಗ ಇಂಥಲ್ಲಿ ಬಂದು ಒಂದು 2 ತಾಸು ಕಳಿಬೋದು, ಕಾಲ ರಿಲ್ಯಾಕ್ಸ್ ಮಾಡ್ಬೋದು. ರಿಲ್ಯಾಕ್ಸ್ ಮಾಡ್ಬೋದು. ಫ್ಯಾಮಿಲಿ ಫ್ಯಾಮಿಲಿ ಜೊತೆ ವಿತ್ ಫ್ಯಾಮಿಲಿ. ಹಾಂ, ವಿತ್ ಫ್ಯಾಮಿಲಿ. ವಿತ್ ಫ್ಯಾಮಿಲಿ, ವೆಜ್ ಇರಲಿ ನಾನ್ ವೆಜ್ ಇರಲಿ ಎಲ್ಲ ಇರ್ತೈತಿ. ಹಾಂ, ವಿತ್ ಲೇಡೀಸ್ ಜೊತೆ ಮಕ್ಕಳ ಜೊತೆ ಬಂದು ಎಂಜಾಯ್ ಮಾಡ್ಬೋದು. ಮಾಡ್ಬೋದು, ಮಾಡ್ಬೋದು. ಸೂಪರ್. ನೀವೇನಂತೀರಿ, ಇದಕ್ಕೆ ಓಕೆ ಅಂತೀರಿ? ಓಕೆ. ಏನು ಸರ್ ಇವು ಎಲ್ಲ? ಸ್ವೀಟ್ ಐಟಮ್. ಓಹೋ ಹೋ ಹೋ ಹೋ. ಎಷ್ಟು ಸರ್ ಇವಕ್ಕೆಲ್ಲ? 20 ರೂಪಾಯಿ. 20 ರೂಪಾಯಿ? ಏನು ತೊಗೊಂಡ್ರಿ 20 ರೂಪಾಯಿನಾ? ಓಹ್, ಓ ಮಸ್ತ್ ಆಯ್ತಲ್ಲ. ಇದು ಏನು ತೊಗೊಂಡ್ರಿ 20 ರೀ? ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ ಸರ್? ಇದು 15 ಇಯರ್ಸ್ ಆಯ್ತು. 15 ವರ್ಷದಿಂದ ಇದೇ ಜಾಗದಲ್ಲಿ ಇದ್ದೀರಿ. ಓಕೆ. ಏನು ಹೆಂಗಿವೆ ಎಲ್ಲ? ಎಲ್ಲ 20 ರೂಪೀಸ್ ಪರ್ ಪೀಸ್ ಸರ್. 20 ರೂಪೀಸ್ ಒಂದು ಪೀಸ್? ಇದೇ ಥರ ಮಾಡ್ತಾ ಇದ್ದೀರಾ ಮೊದಲಿಂದ? ಹೌದಾ? ಓಕೆ. ಇದು ಯಾರು ಮಾಡಿದ್ದು ಮೊದಲು ಪೂರ್ವ? ಹೌದಾ? ಅವ್ರು ಮಾಡಿದ್ದು ನೀವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ. ಏನು ಓದ್ತಾ ಇದ್ದೀರಿ? ಬಿಕಾಮ್. ಬಿಕಾಮ್, ಅದನ್ನು ಓದ್ತಾ ಇದನ್ನು ಮಾಡ್ತಾ ಇದ್ದೀರಿ? ಮಾರ್ಕೆಟಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತೀರಿ, ಏನು ಅನ್ಸುತ್ತೆ? ಏನು ಅನ್ಸಂಗಿಲ್ಲ, ನಮ್ಮದೇ ಇದು, ನಾವು ಮಾಡಬೇಕಿದೆಲ್ಲ. ಮಾಡಬೇಕು ಇದೆಯಲ್ಲ. ಓಕೆ. ಹಾಂ, ಕೆಲವೊಬ್ಬರಿಗೆ ನಾನು ಮಾಡೋದು ಹೆಂಗೆ, ನನ್ನ ಫ್ರೆಂಡ್ಸ್ ನೋಡ್ಬಿಟ್ರೆ ಹೆಂಗೆ ಅಂತ ಇರುತ್ತಲ್ಲ. ಏನು ಅಂದಾದೇನು, ನಮ್ಮ ನಂದೇ ನಮ್ಮ ಮನೆ ಇದರಲ್ಲಿ ನಡೆದಿದ್ದು, ನಾವು ಅಂತ ಏನು ಥಿಂಕ್ ಮಾಡಂಗಿಲ್ಲ ರೀ. ಮಾಡಂಗಿಲ್ಲ? ಹಾಂ, ಇಲ್ಲಾಂದ್ರೆ ಯಾರು ಕೊಡಂಗಿಲ್ಲ. ಮತ್ತೆ ಯಾಕೆ ಯೋಚನೆ ಮಾಡ್ಬೇಕಂತೀರಿ? ಹಾಂ, ಓಕೆ. ಹಾಂ ಹಾಂ ಹಾಂ, ಇದು ಹಾಕಿದ್ದೆಲ್ಲ ಸೇಲ್ ಆಗುತ್ತಾ ಹೇಗೆ? ಎಲ್ಲ ಖಾಲಿ ಆಗುತ್ತೆ ಸರ್, ಹತ್ತಿ ಮಟ. ಹೌದಾ? ಎಷ್ಟು ಹಾಕಿರ್ತೀರಿ ಇದನ್ನ? ದಿವಸ 10,000 ಆಗುತ್ತೆ ನಿಮ್ಮ ಬಿಸ್ನೆಸ್? ಸೂಪರ್. ಎಷ್ಟು ಅವರ್ ಕೆಲಸ ಮಾಡ್ತೀರಿ ಇಲ್ಲಿ? ಇಲ್ಲಿ ಮಾರ್ನಿಂಗ್ 11 o'clock ಬರ್ತೀವಿ ಸರ್ ನಾವು. ಹಾಂ, ಮಾರ್ನಿಂಗ್ 11 o'clock ಬಂದು 12 ಗಂಟೆ ಹೋಗ್ತೀವಿ. 12? ಎಲ್ಲ ಪೀಸ್ ಲೆಕ್ಕ ತೊಗೊಳೋರು ಜಾಸ್ತಿನಾ ಅಥವಾ ಕೆಜಿ ಕೆಜಿ ಕೊಡಲ್ವಾ? ತೊಗೊಂಡೋಗ್ತಾರೆ, ಮನೆಗೆ ತೊಗೊಂಡೋಗ್ತಾರೆ. ಮನೆಗೆ ತೊಗೊಂಡೋಗ್ತಾರೆ? ಓಕೆ. ಹಾಂ ಹಾಂ.
ಯಾವಾಗಿಂದ ಇದನ್ನ ಶುರು ಮಾಡಿದ್ರಿ? ನಾವು ಒಂದು ಮಾಡಕಂತ ಈಗ 18 ವರ್ಷ ಆತ್ರಿ. ಹಾ 18 ವರ್ಷ. 15 ವರ್ಷ. ಇದನ್ನೆಲ್ಲ ಮನೆಗೆ ಮಾಡ್ತಿರೇನ? ಇಲ್ಲ ಎಲ್ಲ ಅಂಗಡಿ ಒಳಗೆ ಮಾಡ್ತೀವಿ. ಅಲ್ಲ ಮನೆಗೆ ಮಾಡ್ತಿರೇನ ಅಥವಾ ಯಾರು ನಿಮಗೆ ಹೋಲ್ಸೇಲ್ ಕೊಡ್ತಾರೆ? ಮನೆಯವರು ಮಾಡ್ತಾರೆ. ಇಲ್ಲ ಮನೆಗೆ ಮಾಡ್ತೀರಿ? ಹೌದಾ? ಇವೆಲ್ಲ ಇಷ್ಟು ಸ್ವೀಟ್ ಮಾಡಕ್ಕೆ ಕಲ್ತಿರಿಯಾ ನೀವು? ಹಾ ನಮ್ಮ ಮನೆಯವರು ಮಾಡ್ತಾ ಇರಲ್ಲ. ನೀವು? ನಾ ಇಲ್ಲಿ ಮನೆ ಒಳಗೆ ಇರ್ತೀನಿ, ಅಂಗಡಿಗೆ ಬರ್ತೀನಿ. ಆ ಓ ಎಲ್ಲ ಅವ್ರದ್ದನ್ನು ಪಾತ್ರ ಹಂಗಾರ ಹೌದ್ರಿ. ಮಾತಾಡಕ್ಕೆ ನಿಮ್ಮನ್ನ ನಿಂದ್ರಿಸ್ಬಿಟ್ರ? ನಾ ಅವ್ರ ಊಟಕ್ಕೆ ಬಿಡ್ತೇನೆ ರೀ ಬಂದೆ. ಊಟಕ್ಕೆ ಬಿಡ್ತೇನೆ ಅವ್ರು ಬಂದೆ. ಓ ಹಾ ಹಂಗೆ ಊಟಕ್ಕೆ ಬಿಡ್ತೀರಿ? ಮನೆ ಒಳಗೆ ಕುಂತ ಏನ್ ಮಾಡ್ಬೇಕಂತ ಮಾಡ್ರಿ. ಇದ್ರಾಗ ಮಕ್ಕಳ ಎಷ್ಟು ಜನ ನಿಮ್ಗೆ? ಮೂರು ಮಂದಿ ರೀ. ಮೂರು ಮಂದಿ ಏನೇನು ಓದ್ತಾರನ್ರಿ? ಹಾ ಮಗ 10th ರೀ. ಒಬ್ಬನ ಮಗ, ಒಬ್ಬ ಮಗ ಕೊಟ್ಟೇನಿ. ಮಗ ಈಗ ಇದೆ, ಅವನು ಕೆಲ್ಸಕ್ಕೆ ಹೋಗ್ತಾನ. ಹಾ ಏನಿಲ್ಲ, ಎಲ್ಲ ಇಲ್ಲೇ ಬಿಸ್ನೆಸ್ ಒಳಗೆ ಇರ್ತೀವಿ. ಒಟ್ಟಿನಲ್ಲಿ ಎಲ್ಲ ಇದ್ರಾಗ ದುಡ್ದು ಇದ್ರಾಗ ಸಂಪಾದನೆ ಮಾಡ್ರಿ. ಇಲ್ಲೇ ಮಾಡಿವಿ ಒಟ್ಟು. ಹಾ ದುಡ್ದು ಬೆಲ್ಲ ಓದೀವಿ ಈಗ. ಹಾ ದುಡ್ದು ಬೆಲ್ಲಗ ಇರ್ತೀವಿ ಒಟ್ಟು. ಖುಷಿ ಆತ್ರ? ಹಾ ಆಯ್ತು ರೀ. ನಿಮ್ಮ ಹೆಸರು ರೀ? ಅಣ್ಣಪ್ಪರ್. ಅಣ್ಣಪ್ಪರ್. ಈ ಅಂಗಡಿ ಗಿರ್ಮಿಟ್ಟಿ ಅಂಗಡಿ. ಹೌದು. ಇದು ಯಾರು ಶುರು ಮಾಡಿದ್ದು ಸರ್? ನೀವ ಹೇಗೆ? ವೀರಭದ್ರ. ನಮ್ಮ ತಂದೆಯವ್ರು. ನಿಮ್ಮ ತಂದೆಯವ್ರ ಹೆಸರು? ವೀರಭದ್ರಪ್ಪ. ಎಷ್ಟು ವರ್ಷದಿಂದ? 1972 ರಿಂದ. 1972 ರಿಂದ ಬರೀ ಗಿರ್ಮಿಟ್ಟಿ? ಗಿರ್ಮಿಟ್ಟಿ ಒಂದೇ ರೀ. ಇದೇ ಜಾಗ? ಇದೇ ಜಾಗ. ಹಾ ಈಗ ಹೆಂಗಿದಾರೆ ನಿಮ್ಮ ತಂದೆಯವರು? ಈಗ ವಯಸ್ಸಾಗೈತ್ರಿ, ರಿಟೈರ್ಡ್ ಮಾಡಿದಾರೆ, ಅಂಗಡಿ ಕುಂದಿರ್ತಾರೆ. ಮನೆಯಲ್ಲಿ ವಿಶ್ರಾಂತಿ ಇದಾರೆ. ಮನೆಯಾಗ ವಿಶ್ರಾಂತಿ ಇದಾರೆ. ಚೆನ್ನಾಗಿದಾರ? ಓಕೆ. ನೀವು ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ ಇದನ್ನ? 15 ವರ್ಷ. 15 ವರ್ಷ. ಏನು ಓದಿದ್ದೀರಿ ನೀವು? 10th ಆಗೈತ್ರಿ. 10th ಆಗೈತಿ. ಇದಾದ್ಮೇಲೆ ನೀವೇ ವಹಿಸ್ಕೊಂಡ್ರಿ ಇದನ್ನ, ಬಿಡಬಾರ್ದು ಅಂತೇಳಿ? ಹೆಂಗೆ ನಡೀತಿದ್ರಿ? ವ್ಯಾಪಾರ ಚೆನ್ನಾಗಿ ನಡೆದೈತ್ರಿ. ಹಾಂ ಕಸ್ಟಮರ್ ಸಪೋರ್ಟ್ ಐತಿ. ಹಾಂ ಎಲ್ಲರ ಪ್ರೀತಿ ವಿಶ್ವಾಸ. ಹಾಂ ನಿಮ್ಮ ಸಪೋರ್ಟು. ಹಾಂ ಎಲ್ಲ ಆರಾಮೈತೆ. ಆರಾಮೈತಿ. ಓಕೆ. ಇದ್ರ ಮುಂದೆ ಇದು ಇದೇ ದುಡಿಮೆ ನಿಮ್ಮ ಮನೆಗೆ ಇದೇ ಆಧಾರ? ಇದೆ ಆಧಾರ. ಹಾಂ ಹಾಂ. ಎಷ್ಟು ಜನ ನಿಮ್ಮ ಮಕ್ಕಳು ನಿಮ್ಮ ತಂದೆ ತಾಯಿಗೆ? ಮೂರು ಮಂದಿ ರೀ. ಮೂರು ಮಂದಿ. ಇನ್ನಿಬ್ರು ಏನು ಮಾಡ್ತಾರೆ? ಅವರು ಗಿರ್ಮಿಟ್ ಬಿಸ್ನೆಸ್ ಮಾಡ್ತಾರೆ. ಎಲ್ಲಿ? ಕೇಶಾಪುರದಾಗ. ಓ ಎಲ್ಲರದು ನಿಮ್ದು ಗಿರ್ಮಿಟ್ಟಿ ಬಿಸ್ನೆಸ್? ದಿವಸ ಎಷ್ಟು ವ್ಯಾಪಾರ ಮಾಡ್ತೀರಿ? ದಿನ 5-6 ಸಾವಿರ ರೂಪಾಯಿ. 5-6 ಸಾವಿರ. ಅಷ್ಟು ದುಡಿತೀರಿ? ಅದರಲ್ಲಿ ಒಂದಿಷ್ಟು ಖರ್ಚಾಗಿ ಒಂದಿಷ್ಟು ಉಳಿಯುತ್ತೆ ಅಲ್ವಾ? ಖುಷಿ ಆಗಿದ್ದೀರಿ ಹಂಗಾರೆ? ಹಾಂ ಸೂಪರ್. ತಮ್ಮ ಹೆಸರು ಸರ್? ನಾವು ಪ್ರಭಯ್ಯ ಹಿರೇಮಠ ಅಂತೇಳಿ. ಹಾಂ. 1966 ನಮ್ಮ ತಂದೆಯವ್ರು ಮಾಡ್ಕೊತ ಬಂದಿದ್ದಾರೆ. ಹಾಂ. ಈಗ ನಾವು ಕಂಟಿನ್ಯೂ ಮಾಡ್ಕೊಂಡು ಹೊಂಟಿದ್ದೀವಿ ರೀ. ನೀವು ಕಂಟಿನ್ಯೂ ಮಾಡ್ಕೊಂಡು ಹೊಂಟಿದ್ದೀರಿ? ಹಾಂ ಹಾಂ. ಇದೇ ಜಾಗ? ಹಾಂ ಇದೇ ಜಾಗ. ಚೇಂಜ್ ಆಗೇಲ್ಲ ಜಾಗ? ಚೇಂಜ್ ಆಗಿಲ್ಲರಿ, ಇಲ್ಲೇ ಇದೆ. ಹಾಂ. ಅದೇನ್ರಿ ಗುಟ್ಟು ಇಷ್ಟು ವರ್ಷದಿಂದ ಇಲ್ಲೇ ಇರುವಂಥದ್ದು? ಇಲ್ಲಿ ಮೊದಲಿಂದ ನಾವು ಇಲ್ಲೇ ಇದ್ದೀವಿ ರೀ. ಹಾಂ. ಮೊದಲು ಇಲ್ಲೇ ಮಾಡ್ಕೊಂಡು ಹೊಂಟಿದ್ದೀವಿ. ಹಾಂ ಹಾಂ ಹಾಂ. ನಿಮ್ದು ಸ್ಪೆಷಲ್ ಏನು ಸರ್ ಇದು? ಇದರಲ್ಲಿ ಒಂದು ಡ್ರೈ ಬರ್ತೈತಿ, ಒಂದು ವೇಟ್ ಬರ್ತೈತಿ ರೀ. ಹಾಂ. ಎರಡು ಐಟಮ್ ಕೊಡ್ತೀವಿ ನಾವು. ಎರಡು ಐಟಮ್ ಕೊಡ್ತೀವಿ. ಎಷ್ಟು ರೀ ಇದಕ್ಕೆ? ಒಂದಕ್ಕೆ 40 ರೂಪಾಯಿ ರೀ. ಹಾಂ ಹಾಂ ಹಾಂ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರ್ತೀರಿ? ಸಾಯಂಕಾಲ 5 ರಿಂದ ರಾತ್ರಿ 10:30 ಮಟ್ಟ ಇರ್ತೀವಿ. 10:30 ಮಟ್ಟ ಗಿರ್ಮಿಟ್ಟಿ ಸಿಗುತ್ತೆ. ಮಿರ್ಚಿ ಮಾಡೋದಲ್ಲನ್ರಿ? ಮಿರ್ಚಿ ಅದೇ ರೀ, ಇನ್ನೊಂದು ಬಾಜು ಗಾಡಿ ಅದ ಚಾಲು, ಅವರು ಮಾಡ್ತಾರೆ. ಅವರು ಅದು ಹಳೆ ಗಾಡಿನೇ. ಓಕೆ. ಮಿರ್ಚಿ ಅವ್ರು ಮಾಡ್ತಾರೆ, ಗಿರ್ಮಿಟ್ಟಿ ನೀವು? ಗಿರ್ಮಿಟ್ಟು ನಾವು ಮಾಡ್ತೀವಿ. ಚಲೋ ಐತ್ರಿ ಬಿಸ್ನೆಸ್? ಚೆನ್ನಾಗೈತ್ರಿ. ಮತ್ತೆ 40-50 ವರ್ಷದಿಂದ ಕಸ್ಟಮರ್ ನಮ್ಮ ಕಡೆ ಕಂಟಿನ್ಯೂ ಬರ್ತಾರೆ. ಅವ್ರ ಸಪೋರ್ಟ್ ಮಾಡೋದ್ರಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಒಂದು ಗಿರ್ಮಿಟ್ ಹಚ್ತೀನಿ ನೋಡ್ರಿ. ಓಕೆ.
ನೀವು ಚುರುಮರಿ ಅಂತವ್ರಿ ಇವು ಇದು ದಾವಣಗೆರೆ ಬತ್ತಾರಿ ಇದು ಹಾಂ ಇದು ಕ್ರಿಸ್ಪಿ ಭಾಳ ಇರ್ತದೆ ಇದು ಹಾಂ ಅದು ದಾವಣ ಬೆಳಗಾಂ ಭತ್ತ ಅಂತ ಬರ್ತೈತಿ ಬೆಳಗಾಂ ಚುಮರಿ ಅದು ಭಾಳ ಕಡಕ ಇರ್ತದೆ ಹಾಂ ಹಾಂ ಇಲ್ಲಿ ನಮ್ಮ ಉತ್ತರ ಕರ್ನಾಟಕದವರು ಇದನ್ನು ಭಾಳ ತಿನ್ನೋದು ಹಾಂ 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 ಅದು ಬೆಳಗಾಂ ಚುರುಮರಿ ಲೈಕ್ ಮಾಡಲ್ಲ ಇಲ್ಲಿ ಓಕೆ ಓ ಚುರುಮರಿನೇ ವಿಶೇಷವಾಗಿದ್ದೆ ಇದು ಹಾಂ